ನನ್ನ ಬೆಳಿಗ್ಗೆ ಶುರುವಾಯಿತು ಕೋಳಿಗಳಿಗೆ ಮೇವನ್ನು ಹಾಕೋದ್ರಿಂದ. ಇವತ್ತು ತಾನೇ ಹುಟ್ಟಿದ ಮರಿಗಳನ್ನ ತೆಗೆದು ಪಕ್ಕಕ್ಕಿಟ್ಟು ಅವಕ್ಕೂ ಸ್ವಲ್ಪ ಮೇವನ್ನು ಹಾಕಿ ಅದರಮ್ಮ ಕಾವಿಗೆ ಕೂತಿದ್ದ ಜಾಗನ ಕ್ಲೀನ್ ಮಾಡೋಕ್ಕೆ ಬಂದೆ. ಅಲ್ಲಿ 2 ಮೊಟ್ಟೆಗಳು ಕಾವು ಆಗಿರಲಿಲ್ಲ, ಅಂದರೆ ಮರಿ ಆಗಿರಲಿಲ್ಲ. ಒಂದು ಮೊಟ್ಟೆ ಅಲ್ಲಾಡ್ತಿತ್ತು, ಇನ್ನೊಂದು ಮೊಟ್ಟೆ ಅಲ್ಲಾಡ್ತಿರ್ಲಿಲ್ಲ. ಅಲ್ಲಾಡ್ತಿದ್ದಿದ್ದ ಮೊಟ್ಟೆನ ತೆಗೆದು ಒಡೆದು ನೋಡಿದೆ, ಅದು ಕಂಪ್ಲೀಟಾಗಿ ಕೆಟ್ಟೋಗ್ಬಿಟ್ಟಿತ್ತು. ಅದನ್ನು ತೆಗೆದು ನಾನು ನೀರೊಳಗೆ ಹೋಗಾಸಿ ಇನ್ನೊಂದು ಯಾವುದು ಅಲ್ಲಾಡ್ತಿರ್ಲಿಲ್ವೋ ಆ ಮೊಟ್ಟೆಯನ್ನು ನಾನು ಮತ್ತೆ ತೊಳೆದು ಇನ್ನೊಂದು ಕೋಳಿ ಕಾವಿಗೆ ಕೂತಿದ್ದ ಜಾಗದಲ್ಲಿ ಇಟ್ಟೆ. ಜೊತೆಗೆ ಅದರಮ್ಮನ್ನ ತಗೊಂಡೋಗಿ ಆ ಮರಿಗಳ ಹತ್ರ ಸೇರಿಸ್ದೆ. ಆ ಮರಿಗಳನ್ನ ನಮ್ಮ ಚಿನ್ನು ನೋಡ್ತಾ ಕೂತಿತ್ತು. ಇನ್ನೂ 7ರಿಂದ 8 ಕೋಳಿಗಳು ಕಾವಿಗೆ ಕೂತಿದ್ವಿ. ಆ ಕಾವಿಗೆ ಕೂತಿರೋ ಜಾಗನ ಪೌಡ್ರ್ ಹಾಕಿ, ಅಂದರೆ ಕೋಳಿ ಏನಾಗದೇ ಇರೋವಂಥ ಪೌಡ್ರ್ ಹಾಕಿ ಸ್ವಲ್ಪ ಕ್ಲೀನ್ ಮಾಡಿದೆ. ಕೋಳಿಗಳೆಲ್ಲ ಮೊಟ್ಟೆ ಇಡೋದಕ್ಕೆ ರೆಡಿ ಆಗ್ತಾಯಿತ್ತು. ಇನ್ನೊಂದು ಕೋಳಿ ಕಾವಿಗೆ ಬಂದಿತ್ತು ಮರಿ ಮಾಡೋದಕ್ಕೆ. ಅದನ್ನು ನಾನು ಒಂದು 9 ಮೊಟ್ಟೆ ಇಟ್ಟು ಆ ಕೋಳಿನೂ ಸಹ ಕಾವಿಗೆ ಕೂರಿಸ್ದೆ. ಅದು ಇನ್ನು 20 ದಿವಸ ಇಲ್ಲ 21 ದಿವಸದೊಳಗಡೆ ಮರಿಯನ್ನು ಮಾಡುತ್ತೆ. ಅದಾದಮೇಲೆ ನಾನು ಕೋಳಿ ಕೊಟ್ಟಿಗೆನೆಲ್ಲ ಕ್ಲೀನ್ ಮಾಡಿದೆ. ಅಲ್ಲಿ ಬಿದ್ದಿದ್ದಂತಹ ಕೋಳಿ ಕಸನ, ಅಂದರೆ ಎಲ್ಲ ಗೊಬ್ಬರನ ನಾನು ಎತ್ತು ಒಟ್ಟಿಗೆ ಇಟ್ಟೆ. ಅದನ್ನು ನಾವು ತೋಟಕ್ಕೆ ಗೊಬ್ಬರ ಆಗಿ ಬಳಸ್ಕೊತೀವಿ. ಕೋಳಿ ಗೂಡಿಗೆಲ್ಲ ಇರುವೆ ಆಗಬಾರ್ದು ಅಂತ ಅಲ್ಲಿರೋ ಜಾಗಕ್ಕೆ DDT ಪೌಡ್ರನ್ನು ಹಾಕ್ತೆ. ನಾನೊಂದು ಸ್ಟ್ರೀಟ್ ಪಪ್ಪಿನ ತೊಗೊಂಡು ಬಂದು ಸಾಕ್ಕೊಂಡಿದ್ದೆ. ಅದಕ್ಕೆ ತುಂಬಾ ಸೀರಿಯಸ್ ಆಗಿ ಇಂಜೂರ್ ಆಗಿಬಿಟ್ಟಿತ್ತು. ಇಲ್ಲಿ ಲೋಕಲ್ ಡಾಕ್ಟರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಒಬ್ಬರು ಹೇಳಿದ್ರು, ಯು ಡೋಂಟ್ ವರಿ ಅಬೌಟ್ ದಿ ಸ್ಟ್ರೀಟ್ ಡಾಗ್ ಅಂತ. ಇನ್ನೊಬ್ಬರು ಡಾಕ್ಟ್ರ್ ಹೇಳಿದ್ರು, ಜಸ್ಟ್ ದ್ಯಾಟ್ ರೆಸ್ಪಾನ್ಸಿಬಿಲಿಟಿ ಗೋಸ್ ಆನ್ ದಿ ಕಾರ್ಪೊರೇಷನ್ ಅಂತ. ಸೊ ಫೈನಲಿ ಐ ಲೆಫ್ಟ್ ದೆಮ್ ಆ್ಯಂಡ್ ಐ ವಿಸಿಟೆಡ್ ಪ್ರೈವೇಟ್ ಹಾಸ್ಪಿಟಲ್. ಅಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಆಯಿತು. ಲೆಟ್ಸ್ ಪ್ರೇ ಫಾರ್ ದ ಬೆಟರ್ಮೆಂಟ್ ಆಫ್ ದಿ ಪಪ್ಪಿ. ಥ್ಯಾಂಕ್ ಯು ಸೋ ಮಚ್.